ಸೀತಾ, ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ಸಂಸಾರದ ಭಾರವನ್ನು ಹೊತ್ತು ಜೀವನ ಸಾಗಿಸುತ್ತಿರುವಾಗ ನೀ ನನ್ನ ಸತಿಯಾಗಿ ಬಂದು ಎನ್ನ ಅರ್ಧ ಭಾರವನ್ನು ಇಳಿಸಿಬಿಟ್ಟೆ. ನಿನ್ನಂಥ ಸತಿಯನ್ನು ಪಡೆಯಲು ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕು. ಸೀತಾ, ನನ್ನೆರಡು ಕಣ್ಣುಗಳಂತಿರುವ ನನ್ನ ತಮ್ಮ ಲಕ್ಷ್ಮಣ, ತಂಗಿ ಶಿಲ್ಪಾಳಿಗೆ ಯಾವುದೇ ರೀತಿಯ ಕೊರತೆಯಾಗದಂತೆ ನಡೆದುಕೊಳ್ಳಬೇಕು. ಲಕ್ಷ್ಮಣ ನಿಮಗೆ ಕೇವಲ ತಮ್ಮನಾಗಿದ್ರೆ ಹಾಗೂ ಶಿಲ್ಪ ನಿಮಗೆ ತಂಗಿಯಾಗಿದ್ರೆ ನನಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಅವರು ಹೆಚ್ಚು ರೀ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಅವರನ್ನು ನಾನು ತುಂಬ ಪ್ರೀತಿ, ವಿಶ್ವಾಸ, ವಾತ್ಸಲ್ಯದಿಂದ ನೋಡ್ಕೊಳ್ತೀನಿ. ಅಡಿಗೆ ಆಗಿದೆ, ಮೊದಲು ಊಟ ಮಾಡಿ. ಸೀತಾ, ದಣಿದು ಬಂದ ದೇಹಕ್ಕೆ ದಾಹವನ್ನು ತೀರಿಸಲು ಮನೆಯಲ್ಲಿ ಮುದ್ದಿನ ಹೆಂಡತಿ, ಬೇಸರದ ಮನಸ್ಸಿಗೆ ನಗುವನ್ನು ತರಲು ತಮ್ಮ ತಂಗಿ, ಎಷ್ಟೆಲ್ಲೂ ಪಡೆದು ಬಂದ ನಾನೇ ಧನ್ಯ. ಹಾ ಸೀತಾ, ಮನೆಯಲ್ಲಿ ಶಿಲ್ಪಾಳ ಸುಳಿವೆ ಇಲ್ಲವಲ್ಲ? ಇವತ್ತು ಅವಳ ಗೆಳತಿಯ ಮನೆಯಲ್ಲಿ ಶ್ರಾವಣ ಸೋಮವಾರದ ಪೂಜೆ ಇದೆ ಅಂತೆ. ಪೂಜೆಗೆ ಅಂತ ಹೋಗಿದ್ದಾಳೆ. ನೌಕರಿಗೆ ಅರ್ಜಿ ಹಾಕಿ ಬರುತ್ತೇನೆಂದು ಹೇಳಿದ ತಮ್ಮ ಲಕ್ಷ್ಮಣ ತಿರುಗಿ ಬಂದಿದ್ದಾನೇನು? ಅವನು ಇಷ್ಟೊತ್ತಾದ್ರೂ ಯಾಕೋ ಇನ್ನೂ ಬಂದಿಲ್ಲ. ನೀವು ನಡೀರಿ, ಮೊದಲು ಊಟ ಮಾಡುವ್ರಂತೆ. ಅವರು ಬಂದ ಮೇಲೆ ಊಟ ಮಾಡಿದರಾಯಿತು. ಹಾ ಸೀತಾ, ಬಹಳ ದಿವಸವಾಯಿತು ಪ್ರೇಮಗೀತೆ ಕೇಳದೆ. ಅವರು ಬರುವುದರೊಳಗಾಗಿ ರೀ, ಏನ್ರಿ ಇದು ನಿಮ್ದು ಹುಡುಗಾಟ? ಅದು ಇಷ್ಟೊತ್ತಲ್ಲಿ ನೋಡಿದ ಜನ ಏನ್ ಅನ್ಕೊಳ್ತಾರೆ? ಆಗಲ್ಲಪ್ಪ, ನನ್ ಆಗುವುದಿಲ್ಲ ಅಂದ್ರೆ ಬಿಡುವವರು ಯಾರು? ಈ ನಿನ್ನ ಮುಖವು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ನಿನ್ನ ಧ್ವನಿಯೂ ಕೂಡ ಸುಂದರವಾಗಿದೆ. ಬಾರೆ ನನ್ನ ಚಿನ್ನ.
ಅಣ್ಣ, ಅತ್ತಿಗೆ ತುಂಬಾ ಚೆನ್ನಾಗಿದೆ ನಿಮ್ಮಿಬ್ಬರ ಈ ಪ್ರೇಮ ಗೀತೆ. ತಮ್ಮ ಅದು ಅದಲ್ಲ ತಮ್ಮ, ಅದು ಅದು ಹೀಗೆ ಶಿಲ್ಪ, ಅದು ಇದು ಕಡೆ ಅದು. ಹೋಗಲಿ ಬಿಡು ಅತ್ತಿಗೆ. ಚಿಕ್ಕಂದಿನಿಂದ ತಂದೆ ತಾಯಿಯನ್ನೇ ಕಳೆದುಕೊಂಡ ನಮ್ಮಿಬ್ಬರನ್ನು ಸಾಕಿ ಸಲುಹಿ ಈ ಮನೆಗೆ ತಾಯಿ ಸ್ಥಾನವನ್ನು ತುಂಬುದರಿ. ಇನ್ನು ಈ ನನ್ನ ಅಣ್ಣ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ನಮ್ಮನ್ನು ಬೆಳೆಸಲು. ಈ ನನ್ನ ಅಣ್ಣನ ಋಣ ತೀರಿಸುವುದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅತ್ತಿಗೆ, ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ಅಣ್ಣ ಅತ್ತಿಗೆಯರು ಧರೆಗಿಳಿದ ದೇವತೆಗಳು. ತಂಗಿ ಶಿಲ್ಪ, ಈ ನರಮಾನವರನ್ನು ಅದು ಎಷ್ಟೊಂದು ಹೊಗಳುತ್ತಿರುವೆ. ನಾವು ಮಾಡಬೇಕಾದ ಕರ್ತವ್ಯ ಮಾತ್ರ ಮಾಡಿದ್ದೇವೆ. ಹುಚ್ಚ ಹುಡುಗಿ ಏನೇನೋ ಮಾತನಾಡ್ತಾಳೆ. ಸಾಕು, ಹುಡುಗಾಟದ ಮಾತು ಮಾತಾಡಿದ್ ಸಾಕು. ಅಡಿಗೆ ಎಲ್ಲ ಆರೋಗುತ್ತೆ, ಊಟ ಮಾಡೋಣ ನಡಿವಿ. ಅತ್ತಿಗೆ, ಏನಪ್ಪ? ಊಟ ಮಾಡೋದು ದಿನ ಇದ್ದೇ ಇರತ್ತಮ್ಮ. ಆ, ಇದೇ ಸಂತೋಷದ ಸಂಭ್ರಮದಲ್ಲಿ ಒಂದು ಹಾಡನಾದ್ರೂ ಹಾಡ್ಬೋದೆ? ನಿಮ್ಮ ಅಣ್ಣ ಈಗ ಒಂದ್ ಹಾಡು ಹಾಡಿಸಿದಾರೆ, ನಿನ್ ಸಲ ಇನ್ನೊಂದ. ಅದೇ ಅತ್ತಿಗೆ. ಆಯ್ತಪ್ಪ, ನಿನ್ ಸಲ ಯಾರು ಬೇಡ ಅಂತ. ಮನೆಯಲ್ಲಿ